ಭಾರತ ಸರ್ಕಾರದ ವಿದೇಶಾಂಗ ನೀತಿಯಿಂದಾಗಿ ಚೀನಾ ಮತ್ತು ಪಾಕಿಸ್ತಾನಗಳು ಹತ್ತಿರವಾಗ್ತಾ ಇದೆ ಅಂತ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಬುಧವಾರ ಸಂಸತ್ನಲ್ಲಿ ಹೇಳಿದ್ದಾರೆ. ರಾಹುಲ್ ಗಾಂಧಿಯವರ ಈ ಹೇಳಿಕೆಗೆ ಅಮೆರಿಕ ಪ್ರತಿಕ್ರಿಯೆ ಕೊಟ್ಟಿದೆ. ಅಂತಹ ಹೇಳಿಕೆಯನ್ನು ನಾನು ಯಾವತ್ತಿಗೂ ಬೆಂಬಲಿಸೋದಿಲ್ಲ ಅಂತ ಯುಎಸ್ ಸ್ಟೇಟ್ ಡಿಪಾರ್ಟ್ಮೆಂಟ್ ವಕ್ತಾರ ನೆಡ್ ಪ್ರೈಸ್ ಹೇಳಿದ್ದಾರೆ. ಇದು ಪಾಕಿಸ್ತಾನ ಹಾಗೂ ಚೀನಾದ ವಿಚಾರ ಆಗಿದ್ದು ಇದನ್ನು ಎರಡೂ ದೇಶಗಳಿಗೆ ಬಿಡಬೇಕು ಅಂತಾನು ಅವರು ಹೇಳಿದರು. ಅಷ್ಟಕ್ಕೂ ಸಂಸತ್ನಲ್ಲಿ ರಾಹುಲ್ ಗಾಂಧಿ ಏನ್ ಹೇಳಿದ್ರು ಗೊತ್ತಾ? ಚೀನಾ ಮತ್ತು ಪಾಕಿಸ್ತಾನವನ್ನ ಒಗ್ಗೂಡಿಸೋದಕ್ಕೆ ನಿಮ್ಮ ನೀತಿ ಕೆಲಸ ಮಾಡಿದೆ, ಹಾಗೆ ಇದು ಭಾರತದ ಮುಂದಿರೋ ದೊಡ್ಡ ಸವಾಲು ಅಂತ ರಾಹುಲ್ ಗಾಂಧಿ ಬುಧವಾರ ಸಂಸತ್ತಿನಲ್ಲಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರ ಭಾಷಣಕ್ಕೆ ಧನ್ಯವಾದ ಸಮರ್ಪಣೆಯ ವೇಳೆ ಹೇಳಿದರು. ಚೀನಾ ಸ್ಪಷ್ಟ ಯೋಜನೆಯನ್ನು ಹೊಂದಿದೆ ಮತ್ತು ಅದರ ಅಡಿಪಾಯವನ್ನ ಡೋಕ್ಲಾಮ್ ಮತ್ತು ಲಡಾಖ್ನಲ್ಲಿ ಹಾಕಲಾಗಿದೆ. ಕಾಶ್ಮೀರ ವಿಚಾರದಲ್ಲಿ ಸರ್ಕಾರ ತಪ್ಪು ನಿರ್ಧಾರ ಕೈಗೊಂಡಿದೆ ಅಂತ ಹೇಳಿದರು. ನಾವು ಈಗಾಗಲೇ ಫೇಸ್ ಮಾಡ್ತಾ ಇರೋ ಸಂದರ್ಭಗಳು ಕಡಿಮೆ ಅಂತ ಭಾವಿಸಬೇಡಿ ಅಂತ ರಾಹುಲ್ ಹೇಳಿದರು. ಇದು ಭಾರತಕ್ಕೆ ಗಂಭೀರವಾದಂತಹ ಅಪಾಯವಾಗಿದೆ. ಪ್ರಧಾನಿ ಮೋದಿಯವರೇ, ಗಣರಾಜ್ಯೋತ್ಸವದಂದು ನಿಮಗೆ ಅತಿಥಿಗಳನ್ನು ಯಾಕೆ ಕರೆತರೋದಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತ ನೀವೇ ಕೇಳಿ ಅಂತ ರಾಹುಲ್ ಗಾಂಧಿ ಹೇಳಿದರು. ಇಂದು ಭಾರತ ಸಂಪೂರ್ಣವಾಗಿ ಪ್ರತ್ಯೇಕವಾಗಿದೆ. ನಮ್ಮ ವಿರೋಧಿಗಳು ನಮ್ಮ ಸ್ಥಾನವನ್ನು ಅರ್ಥ ಮಾಡಿಕೊಳ್ತಿದ್ದಾರೆ ಅಂತ ದೂರಿದ್ದಾರೆ. ವಿದೇಶಾಂಗ ಸಚಿವ ಡಾಕ್ಟರ್ ಎಸ್ ಜೈಶಂಕರ್ ಕೂಡ ರಾಹುಲ್ ಅವರ ಈ ಹೇಳಿಕೆಯನ್ನ ತಿರಸ್ಕರಿಸಿದ್ದಾರೆ. ಮೋದಿ ಸರ್ಕಾರದ ತಪ್ಪು ನೀತಿಗಳಿಂದಾಗಿ ಪಾಕಿಸ್ತಾನ ಮತ್ತು ಚೀನಾ ಒಂದಾಗಿವೆ ಅಂತ ರಾಹುಲ್ ಗಾಂಧಿ ಲೋಕಸಭೆಯಲ್ಲಿ ಆರೋಪವನ್ನ ಮಾಡಿದರು. ಹೀಗಾಗಿ ಬಹುಶಃ ಅವರು ಸ್ವಲ್ಪ ಇತಿಹಾಸವನ್ನ ತಿಳ್ಕೊಳ್ಳೇಬೇಕು. 1963ರಲ್ಲಿ ಪಾಕಿಸ್ತಾನ ಶಾಕ್ಸ್ಗಾಮ್ ಕಣಿವೆಯನ್ನ ಅಕ್ರಮವಾಗಿ ಚೀನಾಗೆ ಬಿಟ್ಕೊಡ್ತು. ಚೀನಾ 1970ರ ದಶಕದಲ್ಲಿ ಪಿಒಕೆ ಮೂಲಕ ಕಾರಕೋರಂ ಹೆದ್ದಾರಿಯನ್ನ ನಿರ್ಮಾಣ ಮಾಡ್ತು. ಹಾಗಾದ್ರೆ ಆಗ ಚೀನಾ ಮತ್ತು ಪಾಕಿಸ್ತಾನ ದೂರ ಆಗಿದ್ವಾ ಅಂತ ರಾಹುಲ್ ಗಾಂಧಿ ನೀವೇ ಕೇಳಿ ಅಂತ ತಿರುಗೇಟನ್ನ ಕೊಟ್ಟಿದ್ದಾರೆ.